ಸಾಲಗ್ರಾಮ ಶಿಲಾದಲ್ಲಿ ವಿಷ್ಣು ಬುದ್ಧಿಯನ್ನು ಮಾಡುವಂಥದ್ದು, ಅದು ಒಂದು ಕಲ್ಲು ತಾನೇ. ಅದೇ ಗುಂಡಗಿರುವ ಕಲ್ಲು ಇನ್ನೂ ಹೊಳೆಗಳಲ್ಲಿ ತುಂಬ ಸಿಗುತ್ತೆ. ನಮ್ಮ ಶೃಂಗೇರಿ ತುಂಗಾ ನದಿಯಲ್ಲಿ ಹೋದರೆ ನಿಮಗೆ ಸಿಗುತ್ತೆ ಬೇಕಾದಂಥ ಸಾಲಿಗ್ರಾಮ ಸದೃಶವಾದಂಥ ಕಪ್ಪು ಕಲ್ಲುಗಳು ಸಿಗ್ತವೆ. ಅದರಲ್ಲಿ ನಿಮಗೆ ವಿಷ್ಣು ಬುದ್ಧಿ ಬರುತ್ತೋ? ಬರಲ್ಲ ತಾನೆ. ಯಾಕೆ? ಸೀಮಿತವಾದ ಬುದ್ಧಿ. ಜ್ಞಾನಿ ಆದರೆ ಅವನಿಗೆ ಎಲ್ಲ ಕಲ್ಲು ವಿಷ್ಣುವೇ. ವಿಷ್ಣು ಅತಿರಿಕ್ತವಾಗಿ ಅವನ ಕಲ್ಲು ಅಂತ ನೋಡೋದೇ ಇಲ್ಲ ಯಾವುದನ್ನು. ಅದು ಜ್ಞಾನಿಯ ಸ್ವರೂಪ. ಶುನಿಚೈವ ಶ್ವಪಾಕೇಚ ಪಂಡಿತಾ ಸಮದರ್ಶಿನಃ. ನಾಯಿಯೂ ಒಂದೇ, ಚಾಂಡಾಲನೂ ಒಂದೇ, ವಿಪ್ರನೂ ಒಂದೇ, ವೇದಾಧ್ಯಾಯೂ ಒಂದೇ, ಮೂರ್ಖನೂ ಒಂದೇ, ಬುದ್ಧಿವಂತನೂ ಒಂದೇ. ಜ್ಞಾನಿಗೆ ಜ್ಞಾನಿಗೆ ಯಾವ ತಾರತಮ್ಯವೂ ಇಲ್ಲ. ಅವನು ಎಲ್ಲದರಲ್ಲೂ ಕೂಡ ಆತ್ಮನನ್ನೇ ನೋಡ್ತಾನೆ. ಇದನ್ನೇ ಭಗವತ್ಪಾದರು ಹೇಳಿದ್ದು. ಯಾವಾಗ ಚಾಂಡಾಲ ರೂಪದಲ್ಲಿ ಆ ಪರಮಾತ್ಮ ಬರ್ತಾನೋ, ಚಾಂಡಾಲೋಸ್ತು ಸತುದ್ವಿಜೋಸ್ತು ಗುರುರಿತ್ಯೇಷಾ ಮನೀಷಾ ಮಮ ಅಂತ ಹೇಳಿಬಿಟ್ರು. ಅವನು ದಾರಿಯಲ್ಲಿ ಬಂದಾಗ ಅಪಸರ ಅಂತ ಹೇಳ್ತಾರೆ. ಅಪಸರ ಅಂತ ಹೇಳಿದರೆ ದೂರ ಹೋಗು ಅಂತ. ಆವಾಗ ಅವನು ಕೇಳ್ತಾನೆ, ದೂರ ಹೋಗಬೇಕಾದ್ದು ನಾನೋ ದೇಹವೋ ಕೇಳ್ತಾನೆ. ಒಂದೇ ಪ್ರಶ್ನೆ ಅವನು ಕೇಳಿದ್ದು. ಕೇಳಿದ ಕೂಡಲೇ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರು ಭಗವತ್ಪಾದರು. ಅವನು ನಾನೋ ದೇಹವೋ ಅಂತ ಯಾವಾಗ ಹೇಳಿದ? ನಾನು ಅಂದ್ರೆ ಏನು ಅನ್ನೋದು ಗೊತ್ತಿದ್ದವನು ಇವನು ಆತ್ಮಜ್ಞಾನಿ ಅಂತ ಹೇಳಿಬಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿ, ಚಾಂಡಾಲೋಸ್ತು ಸತುದ್ವಿಜವಸ್ತು ಗುರುರಿತ್ಯೇಷಾ ಮನೀಷಾ ಮಮ. ಯಾರಿಗೆ ಇಂಥ ಜ್ಞಾನ ಇದೆಯೋ ಅವನು ನನಗೆ ಗುರು ಅಂತ ಹೇಳಿಬಿಟ್ರು. ಅದು ಭಗವತ್ಪಾದರ ಒಂದು ವೈಭವ. ಭಗವತ್ಪಾದರ ವೈಭವವನ್ನು ಹೇಳಲಿಕ್ಕೆ ಹೊರಟರೆ ಒಂದು ತಿಂಗಳು ಹೇಳ್ಬೋದು ಇಲ್ಲಿ. ಅಷ್ಟು ಚೆನ್ನಾಗಿರುವಂಥದ್ದು. 32 ವರ್ಷದಲ್ಲಿ ಅವರು ಮಾಡಿರುವಂಥ ಕಾರ್ಯಗಳು ಏನಿದ್ದಾವೆ ಅದನ್ನು ನಾವು ತಿಳ್ಕೊಂಡಿಲ್ವಲ್ಲ. ನಾವು ಸ್ವಲ್ಪವಾದರೂ ಆ ಒಂದು ಉಪದೇಶದ ಒಂದು ಸಾರವನ್ನಾದರೂ ಗ್ರಹಿಸುವ ಒಂದು ಪ್ರಯತ್ನ ಮಾಡಲಿಲ್ವಲ್ಲ ಅನ್ನುವಂಥದ್ದು ಎಷ್ಟೋ ಜನರ ಮನಸ್ಸಿನಲ್ಲಿ ಇರುತ್ತೆ. ನಾವು ಎಷ್ಟೋ ಜನರ ಮನಸ್ಸಿನಲ್ಲಿ ನಾವು ಶಂಕರರ ಪರಂಪರೆಯಲ್ಲಿ ಬಂದು ಅವರು ಕೊಟ್ಟಿರುವಂತಹ ಜ್ಞಾನದ ರಾಶಿಯನ್ನು, ಜ್ಞಾನದ ಮಹತ್ವವನ್ನು ತಿಳಿದುಕೊಳ್ಳದೆ ಮನೆಯಲ್ಲಿ ಬೇರೆಯವರು ಫೋಟೋ ಹಾಕ್ಕೊಂಡು ಪೂಜೆ ಮಾಡೋದುಂಟು. ರಾಘವೇಂದ್ರ ಸ್ವಾಮಿಗಳದ್ದು ಹಾಕ್ಕೊಂಡಿರ್ತಾರೆ, ಇನ್ನೊಬ್ಬರದ್ದು. ಅದು ಹಾಕ್ಕೊಳ್ಬಾರ್ದು ಅಂತ ಖಂಡಿತ ಹೇಳೋಲ್ಲ. ಅವರಲ್ಲಿ ಶ್ರದ್ಧೆ ಇದ್ದರೆ ಇರಲಿ, ಆದರೆ ಇವರನ್ನು ಬಿಡಬೇಡಿ ಅಂತ ಹೇಳೋದಷ್ಟೇ. ಮರೆಯಬೇಡಿ, ನಮ್ಮ ಗುರುಗಳನ್ನು ಮರೆಯಬೇಡಿ, ಶಂಕರರನ್ನು ಮರೆಯಬೇಡಿ. ಆದ್ದರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಶಂಕರರ ಒಂದು ಭಾವಚಿತ್ರವಾದರೂ ಇಟ್ಕೊಂಡಿರಬೇಕು ದೇವತಾ ಮಂದಿರದಲ್ಲಿ. ಹಾಗೆಯೇ ಈ ಆನಂದಮಯಕ್ಕೂ ಕೂಡ ಆಧಾರ ರೂಪದಲ್ಲಿ ಇರುವಂಥವನು ಪುಚ್ಛಬ್ರಹ್ಮ. ಆ ಪುಚ್ಛಬ್ರಹ್ಮ ಅನ್ನುವಂಥದ್ದು ಪುಚ್ಛ ಅಂತ ಯಾಕೆ ಹೇಳಿದರು? ಪಕ್ಷಿಣಾಂ ಪುಚ್ಛಂ ಆಧಾರ. ಪಕ್ಷಿಗಳು ಕೂರಬೇಕಾದ್ರೆ ಅವಕ್ಕೆ ದೇಹವನ್ನು ಸಮತೋಲನ ಮಾಡಿ ಕೂರಬೇಕಾದ್ರೆ, ಬ್ಯಾಲೆನ್ಸ್ ಮಾಡಬೇಕಾದ್ರೆ ಪುಚ್ಛ ಇರಬೇಕಂತೆ. ಪುಚ್ಛ ಅವುಗಳಿಗೆ ಆಧಾರ. ಹೇಗೋ ಈ ಆನಂದಮಯನಿಗೆ ಬ್ರಹ್ಮ ಅನ್ನುವಂಥದ್ದು ಆಧಾರ. ಅಂದರೆ ಇವಾಗ ಆನಂದಮಯದವರೆಗೆ ನೀವು ಬಂದಾಗ ಹಿಂದಿನದನ್ನೆಲ್ಲ ಆತ್ಮವಲ್ಲ ಅಂತ ಬಿಟ್ಟ ಹಾಗೆ ಈಗ ಆನಂದಮಯಕ್ಕೂ ಆಧಾರವಾದದ್ದು ಬ್ರಹ್ಮ ಅಂದರೆ ಆನಂದಮಯ ಬ್ರಹ್ಮ ಅಲ್ಲ ಅಂತಾಯಿತು ತಾನೆ. ಅದನ್ನು ಬಿಟ್ಟು ಪುಚ್ಛಬ್ರಹ್ಮನನ್ನು ಹಿಡಿದುಕೊಳ್ಬೇಕು, ಅದೇ ನಿಜವಾದದ್ದು. ಬ್ರಹ್ಮವಿದಾಪ್ನೋತಿ ಪರಂ ಅಂತ ಆರಂಭ ಮಾಡಿದರು. ಪುಚ್ಛಂ ಬ್ರಹ್ಮ ಅನ್ನುವಂಥದ್ರಲ್ಲಿ ಉಪಸಂಹಾರ ಮಾಡಿದರು. ಉಪಕ್ರಮ ಉಪಸಂಹಾರ, ಉಪಕ್ರಮ ಉಪಸಂಹಾರ ಅಂದರೆ ಆರಂಭ ಸಮಾಪ್ತಿ. ನಾವು ಏನು ಹೇಳ್ತೀವೋ ಶಾಸ್ತ್ರದಲ್ಲಿ ಉಪಕ್ರಮ ಉಪಸಂಹಾರ, ಅದು ಎರಡೂ ಒಂದಾಗಿಯೇ ಇರಬೇಕು. ಉಪಕ್ರಮ ಒಂದರಲ್ಲಿರೋದು, ಉಪಸಂಹಾರ ಇನ್ನೊಂದರಲ್ಲಿ ಮಾಡೋದು ಅಂತ ಹೇಳಿದರೆ ನಾವು ನನ್ನಂಥವ್ರು ಭಾಷಣ ಮಾಡ್ದಂಗೆ ಆಗುತ್ತೆ. ಭಾಷಣವಾಗೋದಿಲ್ಲ, ಅದು ಭಾಷಣವಾಗುತ್ತೆ. ಯಾಕೆಂದರೆ ಉಪಕ್ರಮ ಯಾವ ವಿಷಯದಲ್ಲಿ ಉಪಕ್ರಮ ಉಪನ್ಯಾಸ ಆರಂಭಿಸಿರುತ್ತೋ ಅದೇ ವಿಷಯದಲ್ಲಿ ಉಪಸಂಹಾರವಾದರೆ ಅದು ಎರಡಕ್ಕೂ ತಾತ್ಪರ್ಯ ಒಂದೇ ಅಂತ ಶಾಸ್ತ್ರದಲ್ಲಿ ಹೇಳುವಂಥದ್ದು. ಹಾಗೆ ಬ್ರಹ್ಮವಿದಾಪ್ನೋತಿ ಪರಮ್ಮನವಲ್ಲಿ ಬ್ರಹ್ಮ ಅನ್ನುವಂಥದ್ದು ಬಂದ್ಬಿಟ್ಟಿದೆ, ಪರಬ್ರಹ್ಮ. ಅದನ್ನೇ ಇಲ್ಲಿ ಉಪಸಂಹಾರದಲ್ಲಿ ಪಂಚಕೋಶಗಳ ವಿವರಣೆಯ ಅನಂತರದಲ್ಲಿ ಪುಚ್ಛಬ್ರಹ್ಮನನ್ನು ಹೇಳಿದ್ದೆ. ಅದು ಎರಡೂ ಒಂದೇ ಅಂದರೆ ಇಷ್ಟಕ್ಕೂ ಕೂಡ ಪ್ರತಿಪಾದ್ಯ ವಿಷಯ ಬ್ರಹ್ಮವೇ ಅಂತ ಹೇಳಿದ ಹಾಗಾಯಿತು. ಆ ಬ್ರಹ್ಮನನ್ನು ಬ್ರಹ್ಮಪುಚ್ಛಂ ಪ್ರತಿಷ್ಠ ತದಪ್ಯೇಷ ಶ್ಲೋಕೋ ಭವತಿ. ಸರಿ, ನೀವು ಹೇಳೋದೆಲ್ಲ ಚೆನ್ನಾಗಿದೆ ಸ್ವಾಮಿ, ಆ ಬ್ರಹ್ಮ ಎಲ್ಲಿದೆ? ಬ್ರಹ್ಮ ಎಲ್ಲಿದೆ? ಯಾರೂ ನೋಡಿಲ್ಲ ತಾನೇ. ಆದ್ದರಿಂದ ಬ್ರಹ್ಮ ಇಲ್ಲ. ಚಾರ್ವಾಕರು ನಾಸ್ತಿಕರು ಇವರೆಲ್ಲ ಹೇಳುವಂತಹ ಮಾತೊಂದಿದೆ. ಅವರು ಪ್ರತ್ಯಕ್ಷ ಒಂದನ್ನೇ ಪ್ರಮಾಣ ಅಂತ ನಂಬಿರುವಂಥವರು ಚಾರ್ವಾಕರು. ಚಾರ್ವಾಕರು ಅಂತ ಹೇಳಿದರೆ ಆ ಶಬ್ದಕ್ಕೆ ಆ ಅರ್ಥ ಏನು? ಚಾರು ವಾಕ್ ಯಸ್ಯ ಸಹ ಚಾರ್ವಾಕಃ ಅಂದರೆ ಅವನು ಹೇಳುವ ಮಾತು ಕೇಳೋದಕ್ಕೆ ರಮಣೀಯವಾಗಿರುತ್ತೆ. ಹುಟ್ಟಿದ್ದೇ ಬಂಧನ, ಮರಣವೇ ಮುಕ್ತಿ. ಮುಕ್ತಿಗಾಗಿ ಬೇರೆ ಪ್ರಯತ್ನ ಪಡಬೇಕಾಗಿಲ್ಲ, ಮರಣ ಆಯಿತು ಅಂದರೆ ಮುಕ್ತಿ ಆಯಿತು. ಆದ್ದರಿಂದ ಇದ್ದಷ್ಟು ದಿವಸ ಚೆನ್ನಾಗಿ ತಿಂದು ಉಂಡು ಕುಡಿದು ಹೋಗಬೇಕು. ಋಣಂಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ಆದರೂ ತುಪ್ಪ ಕುಡಿಬೇಕು ಅಂತ ಹೇಳ್ತಾನೆ.
ಇವೆಲ್ಲ ಬುದ್ಧಿಪೌರುಷ ಹೀನಾನಾಂ ಜೀವಿಕಾ ಧಾತೃ ನಿರ್ಮಿತ ಅಂತ ಅವರು ನಮ್ಮ ಈ ದರ್ಶನಗಳ ಬಗ್ಗೆ ಹೇಳುವಂಥದ್ದು. ಬುದ್ಧಿ ಮತ್ತು ಪೌರುಷ ಇಲ್ಲದೇ ಇರೋರಿಗೋಸ್ಕರ, ಅವರು ಹೊಟ್ಟೆ ಹೊರಕೊಳ್ಳೋದಕ್ಕೋಸ್ಕರ ಈ ಶಾಸ್ತ್ರ ವೇದ ಇತ್ಯಾದಿಗಳನ್ನೆಲ್ಲ ಮಾಡಿದ್ದಾರೆ. ಕೇಳೋದಕ್ಕೆ ಚೆನ್ನಾಗಿದೆ ತಾನೆ? ಇದನ್ನೇ ಹೇಳ್ಕೊಳ್ತಾರೆ ಎಷ್ಟೋ ಜನ, ಬುದ್ಧಿ ಪೌರುಷ ಹೀನ. ಯಾಕೆ? ಶ್ರಾದ್ದದಲ್ಲಿ ಪಿಂಡ ಪ್ರದಾನ ಮಾಡ್ತಾರೆ ತಂದೆಗೆ ತಾಯಿಗೆ. ಯಾವುದೋ ಲೋಕದಲ್ಲಿ ಯಾವುದೋ ಜನ್ಮದಲ್ಲಿ ಇರೋವರಿಗೆ ಇಲ್ಲಿ ಕೊಟ್ಟ ಪಿಂಡ ಅವರಿಗೆ ಸಲ್ಲುತ್ತೆ ಅಂತ ಆದರೆ, ಮನೆಯಲ್ಲಿ ಅಡುಗೆ ಮನೆಯಲ್ಲಿ ತಾಯಿ ಊಟವನ್ನು ಅಲ್ಲೇ ಇಟ್ಟುಬಿಟ್ರೆ ಉಪರಿಗೆಯಲ್ಲಿರುವಂಥ ಅಥವಾ ಫಸ್ಟ್ ಫ್ಲೋರಲ್ಲಿರುವಂತಹ ಮಗನಿಗೆ ಯಾಕೆ ತಲುಪೋದಿಲ್ಲ ಕೇಳ್ತಾರೆ ಅವರು. ಇದಕ್ಕೆಲ್ಲ ಏನು ಉತ್ತರ ಹೇಳಬೇಕು? ಯಾವತ್ತು ಪ್ರತ್ಯಕ್ಷ ಒಂದೇ ಪ್ರಮಾಣವಲ್ಲ, ಪ್ರತ್ಯಕ್ಷವನ್ನು ಮೀರಿದ ಪ್ರಮಾಣಗಳು ನಮಗೆ ಅನುಭವದಲ್ಲೇ ಇರುವಂತಹದ್ದು ಇರೋದರಿಂದ ಪ್ರತ್ಯಕ್ಷ ಒಂದೇ ಪ್ರಮಾಣ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥ ನಾಸ್ತಿಕರು ಬ್ರಹ್ಮ ಇಲ್ಲ, ವೇದವನ್ನೇ ಒಪ್ಪದೇ ಇದ್ದವರು ವೇದ ಹೇಳಿದ್ದನ್ನು ಒಪ್ಪತ್ತಿಯೇ, ಬ್ರಹ್ಮ ಇಲ್ಲ ಅಂತ ಹೇಳ್ತಾರೆ. ಬ್ರಹ್ಮ ಇಲ್ಲ ಅಂದರೆ ಹೇಳುವ ನೀನು ಇಲ್ಲ ಅಂತ ಹೇಳುತ್ತೆ. ಅಸನ್ನೇವ ಸಭವತಿ ಅಸದ್ಬ್ರಹ್ಮೇತಿ ವೇದ ಚೇತ್ ಅಸ್ತಿ ಬ್ರಹ್ಮೇತಿ ಚೇದ್ವೇದ ಸಂತಮೇನಂತತೋ ವಿದುರಿತಿ. ಬ್ರಹ್ಮ ಅಸತ್, ಬ್ರಹ್ಮ ಇಲ್ಲ ಅಂತ ಹೇಳಿದರೆ ನೀನು ಇಲ್ಲ. ಯಾಕೆ? ನೀನೇ ಬ್ರಹ್ಮ, ನೀನೇ ಬ್ರಹ್ಮ, ನಿನ್ನ ಸ್ವರೂಪವೇ ಬ್ರಹ್ಮಸ್ವರೂಪ. ಆ ಬ್ರಹ್ಮ ಇಲ್ಲ ಅಂದರೆ ನೀನಿಲ್ಲ ಅಂತ ಅರ್ಥ, ನಾನಿಲ್ಲ ಅಂತ ಆಯಿತು. ಅಸನ್ನೇವ ಸಭವತಿ ಅಸದ್ ಬ್ರಹ್ಮೇತಿ ವೇದ ಚೇತ್. ಹಾಗಾದರೆ ಮತ್ತೇನು ತಿಳಿಬೇಕು? ಅಸ್ತಿ ಬ್ರಹ್ಮ, ಬ್ರಹ್ಮ ಇದೆ ಅಂತ ತಿಳ್ಕೊಂಡಾಗ ಸಂತಮೇನನ್ ತಥೋ ವಿದುರಿತಿ. ಸಂತಂ, ಸಂತಂ ಅಂದರೆ ಇವನು ಇದ್ದವನು, ಬ್ರಹ್ಮ ಇದೆ ಅಂತ ಹೇಳಿದರೆ ಇವನು ಇದ್ದಾನೆ ಅಂತ ಅರ್ಥವಾಗುತ್ತೆ. ಆದ್ದರಿಂದ ಬ್ರಹ್ಮ ಇದೆ ಅಂತ ತಿಳಿಯಬೇಕೇ ಹೊರತು ಬ್ರಹ್ಮ ಇಲ್ಲ ಅಂತ ಹೇಳಿದರೆ ನಾನೇ ಇಲ್ಲ, ನನ್ನ ಅಸ್ತಿತ್ವಕ್ಕೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿದ ಹಾಗಾಗುತ್ತೆ. ಉಪನಿಷತ್ತು ಹೇಳುತ್ತೆ, ಅಸ್ತೀತ್ಯೇವೋಪಲಬ್ಧವ್ಯಃ ತತ್ವಭಾವೇನ ಚೋಭಯೋ. ಬ್ರಹ್ಮ ಅಥವಾ ಪರಮಾತ್ಮನನ್ನು ಅಸ್ತಿ, ಅವನೊಬ್ಬ ಇದ್ದಾನೆ ಅಂತಲೇ ನಂಬಬೇಕು. ನಂಬದೇ ಇದ್ದರೆ ನಾನೇ ಇಲ್ಲ. ಅಸದ್ ಬ್ರಹ್ಮೇತಿ ವೇದ ಚೇದ್ ಅಸ್ಥಿ ಬ್ರಹ್ಮೇತಿ ಚೇದ್ವೇದ ಸಂತಮೇನಂತತೋ ವಿದುರಿತಿ ಇತ್ಯಾದಿಯಾಗಿ ಹೇಳಿ ಆನಂತರದಲ್ಲಿ ಮುಂದಿನ ಮಂತ್ರಗಳಲ್ಲಿ ಇದೇ ಪರಮಾತ್ಮ ಸ್ವರೂಪವನ್ನು ವಿವರಣೆ ಮಾಡ್ತಾ, ತಸ್ಯೈಷೇವ ಶಾರೀರ ಆತ್ಮ ಯಃ ಪೂರ್ವಸ್ಯ ಅಥಾತೋನು ಪ್ರಶ್ನಾಃ ಉತ ವಿದ್ವಾನಮುಂ ಲೋಕಂ ಪ್ರೇತ್ಯ ಕಶ್ಚನ ಗಚ್ಚತಿ ಆಹೋ ವಿದ್ವಾನಮುಂ ಲೋಕಂ ಪ್ರೇತ್ಯ ಕಶ್ಚಿತ್ ಸಮಶ್ನುತಾ ಉ ಸೋ ಕಾಮಯತ ಬಹುಶ್ಯಾಂ ಪ್ರಜಾಯೇಯೇತಿ. ಪರಮಾತ್ಮ ಚಿಂತೆ ಮಾಡಿದನಂತೆ, ಈ ಪ್ರಪಂಚವನ್ನು ಸೃಷ್ಟಿ ಮಾಡುವುದಕ್ಕೆ ಮೊದಲು ಸ್ವಹ ಅಕಾಮಯತ, ಅವನು ಕಾಮನಾಂ ಕೃತವಾನ, ಅವನು ಆಲೋಚನೆ ಮಾಡಿದನಂತೆ. ಯಾರೇ ಆಗಲಿ ಮನುಷ್ಯ ಒಂದು ಕೆಲಸ ಮಾಡಬೇಕಾದ್ರೆ ಮೊದಲು ಆಲೋಚನೆ ತಾನೇ ಮಾಡ್ತಾನೆ. ಮನಸ್ಸಿಗೆ ಬರದೆ ಯಾರು ಯಾವ ಕೆಲಸವನ್ನು ಮಾಡೋದಿಲ್ಲ. ಕೆಲಸ ಶುರು ಮಾಡಿಕೊಂಡು ಆಮೇಲೆ ಆಲೋಚನೆ ಮಾಡ್ತಾರ? ಇಲ್ಲ ತಾನೆ. ಆಲೋಚನೆ ಮಾಡಿಯೇ ಕೆಲಸವನ್ನು ಮಾಡೋದಾದ್ದರಿಂದ ಅದೇ ರೀತಿಯಾಗಿ ಪರಮಾತ್ಮನು ಕೂಡ ಈ ಸೃಷ್ಟಿಯ ಆರಂಭದಲ್ಲಿ ಆಲೋಚನೆ ಮಾಡಿದನಂತೆ. ಏನಂತ? ಸೋಕಾಮಯತ ಬಹುಶ್ಯಾಂ ಪ್ರಜಾಯೇಯೇತಿ, ನಾನೇ ಅನೇಕವಾಗುತ್ತೇನೆ. ಅವನೇ ಅನೇಕವಾಗೋದು ಅಂದರೆ ಈಗ ಅವನು ಒಬ್ಬನೇ ಇರೋದು, ಸೃಷ್ಟಿಕರ್ತೃ ಒಬ್ಬನೇ ಇದ್ದಾನೆ. ನಾನೇ ಅನೇಕವಾಗುತ್ತೇನೆ ಅಂದರೆ ನನ್ನ ಒಂದು ಸ್ವರೂಪವನ್ನು ಅನೇಕ ವಿಧವಾಗಿ ತೋರ್ಪಡಿಸ್ತೇನೆ. ಈಗ ಅನಭಿವ್ಯಕ್ತವಾಗಿರುವಂಥದ್ದನ್ನು ಅಭಿವ್ಯಕ್ತವಾಗುವಂತೆ ನಾಮರೂಪದಲ್ಲಿ ವ್ಯಾಕರಣ ಮಾಡಿ, ವ್ಯಾಕರಣ ಅಂತ ಹೇಳಿದರೆ ಅನೇಕ ಡೈವರ್ಸಿಫಿಕೇಷನ್, ಅನೇಕ ವಿಧವಾಗಿ ಆಗುವಂಥದ್ದು, ಅದಕ್ಕೆ ವ್ಯಾಕರಣ. ವಿವಿಚ್ಯ ಕರೋತಿ, ಬೇರೆ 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 ಬೇರೆಯಾಗಿ ಮಾಡುವಂಥದ್ದು, ಅದಕ್ಕೆ ವಿವಿಚ್ಯ ಕರೋತಿ ಇತಿ ವ್ಯಾಕರೋತಿ ವ್ಯಾಕರಣಂ ಅಂತ ಹೇಳ್ತಾರೆ. ಹಾಗೆಯೇ ಪರಮಾತ್ಮ ಸೋಕಾಮಯತ ಬಹುಶ್ಯಾಂ ಪ್ರಜಾಯೇಯೇತಿ, ಇಷ್ಟು ಯೋಚನೆ ಮಾಡಿ ಏನು ಮಾಡಿದ? ಸತಪೋ ತಪ್ಯತ, ಅವನು ತಪಸ್ಸನ್ನು ಮಾಡಿದಂತೆ. ತಪಸ್ಸು ಅಂತ ಹೇಳಿದರೆ ಇಲ್ಲಿ ಕೇವಲ ಜ್ಞಾನ ಅಂತ ಅರ್ಥ. ತಪಸ್ಸು ಅಂದರೆ ಅವನು ಮೂಗಿಡ್ಕೊಂಡು ಕಣ್ಮುಚ್ಕೊಂಡು ಕೂತ ಅಂತ ಅರ್ಥವಲ್ಲ. ತಪಶ್ಶಬ್ದ ಅಲ್ಲಿ ಜ್ಞಾನಪರವಾಗಿ ಅವನ ಮನಸ್ಸಿಗೆ ಈ ರೀತಿಯಾದ ಜ್ಞಾನ ಬಂದುಬಿಡ್ತಂತೆ. ಬಂದ ನಂತರ ಸತಪಸ್ತಪ್ತ್ವಾ ಇದಗಂ ಸರ್ವಮಸೃಜತ, ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ಈ ಪ್ರಪಂಚ ಅಂದರೆ ನಾಮರೂಪಾತ್ಮಕವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ಇದಗಂ ಸರ್ವಮಸೃಜತ ಯದಿದಂಕಿಂಚ, ಯಾವ್ಯಾವ್ದು ಇಲ್ಲಿ ಕಾಣ್ತಾ ಇದೆಯೋ ಅದಷ್ಟನ್ನು ಪರಮಾತ್ಮ ಸೃಷ್ಟಿ ಮಾಡಿದ್ದು. ಪರಮಾತ್ಮ ಸೃಷ್ಟಿ ಮಾಡದೇ ಇರುವಂತಹ ಒಂದು ಪದಾರ್ಥ ಜಗತ್ತಿನಲ್ಲಿ ನಮಗೆ ಕಾಣುವುದಕ್ಕೆ ಸಾಧ್ಯವಿಲ್ಲ. ಯದಿದಂಕಿಂಚ ತತ್ ಸೃಷ್ಟ್ವಾ ತದೇವಾನುಪ್ರಾವಿಶತು, ಎಲ್ಲವನ್ನು ಸೃಷ್ಟಿ ಮಾಡಿದ
ಸೃಷ್ಟಿ ಮಾಡಿದ ಪದಾರ್ಥದಲ್ಲಿ ತಾನೇ ಸೇರಿಕೊಂಡ. ಎಲ್ಲ ಪದಾರ್ಥದಲ್ಲೂ ಕೂಡ ಪರಮಾತ್ಮ ಇದ್ದಾನೆ. ಇಲ್ಲಿ ಪ್ರಶ್ನೆ ಬರ್ತದೆ, ಎಲ್ಲ ವಸ್ತುವಿನಲ್ಲೂ ಪರಮಾತ್ಮ ಇದ್ದಾನೆ ಅಂತ ನೀವು ಹೇಳಿಬಿಟ್ರಲ್ಲ, ಹೇಗೆ ಸ್ವಾಮಿ? ಪರಮಾತ್ಮನ ಒಂದು ಸ್ವರೂಪ ಯಾವುದು? ಚೈತನ್ಯ ಸ್ವರೂಪ ತಾನೇ. ಅಚೇತನವಾದ ಪದಾರ್ಥದಲ್ಲಿ ಪರಮಾತ್ಮ ಎಲ್ಲಿದ್ದಾನೆ? ಮಣ್ಣು ಕಲ್ಲು ಇತ್ಯಾದಿಗಳಲ್ಲಿ ಪರಮಾತ್ಮ ಎಲ್ಲಿದ್ದಾನೆ ಅಂತ ಯಾರಿಗಾದರೂ ಸಂಶಯ ಬರಬಹುದು ಪರಮಾತ್ಮನಿಗೆ. ಅದಕ್ಕೆ ಆರಂಭದಲ್ಲಿ ಸತ್ಯಜ್ಞಾನಾನಂದ ಸ್ವರೂಪ ಪರಮಾತ್ಮ ಅಂತ ಹೇಳಿದ್ದು. ಸತ್ಯಸ್ವರೂಪ ಸಚ್ಚಿತ್ ಆನಂದ ಸ್ವರೂಪ ಪರಮಾತ್ಮನ ಸ್ವರೂಪ. ಸದ್ರೂಪವೂ ಅವನ ರೂಪವೇ, ಜ್ಞಾನರೂಪವೂ ಅವನ ರೂಪವೇ, ಅಥವಾ ಚಿದ್ರೂಪವೂ ಅವನ ರೂಪವೇ, ಆನಂದ ರೂಪವೂ ಅವನ ರೂಪವೇ. ಎಲ್ಲ ಕಡೆಯಲ್ಲೂ ಚೈತನ್ಯ ರೂಪದಲ್ಲೇ ಅವನು ತೋರಬೇಕು ಅಂತ ನಿಯಮ ಏನು ಇಲ್ವಲ್ಲ, ಸದ್ರೂಪದಲ್ಲಿ ತೋರ್ತಾನೆ. ಯಾವುದೇ ಪದಾರ್ಥವಾದರೂ ಕೂಡ ಸತ್ ಇದೆ, ಅಸ್ತಿ. ಆ ರೀತಿಯಾಗಿ ಎಲ್ಲಿ ಹೇಳ್ತೇವೋ ಆ ಪದಾರ್ಥಗಳಲ್ಲಿ ಇರುವ ಅಸ್ತಿತ, ಇರುವಿಕೆ, ಎಕ್ಸಿಸ್ಟೆನ್ಸ್, ಆ ಪದಾರ್ಥಗಳಲ್ಲಿ ಅದು ಇದೇನು ವ್ಯವಹಾರ ಮಾಡಬೇಕಾದ್ರೆ ಇರುವಿಕೆ ಸತ್ತ ಅಂತ ಸಂಸ್ಕೃತದಲ್ಲಿ ಹೇಳ್ತೇವೆ, ಕನ್ನಡದ್ದಲ್ಲ. ಸತ್ತ ಅಂತ ಹೇಳಿದರೆ ಇರುವಿಕೆ, ಇರುವಿಕೆ ಎನ್ನುವಂಥದ್ದು ಪರಮಾತ್ಮನದೇ ಹೊರತು ವಸ್ತುವಿಗೆ ಇರುವಿಕೆ ಇಲ್ಲ. ಪರಮಾತ್ಮನ ಇರುವಿಕೆ, ಪರಮಾತ್ಮನಲ್ಲಿರುವಂತಹ ಒಂದು ಸತ್ತೆ ಏನಿದೆಯೋ ಅದು ಈ ವಸ್ತುವಿನಲ್ಲಿ ಭಾಸಿತವಾಗೋದ್ರಿಂದ ಅದು ಅಚೇತನ ಪದಾರ್ಥದಲ್ಲೂ ಇರುತ್ತೆ, ಚೇತನ ಪದಾರ್ಥದಲ್ಲೂ ಇರುತ್ತೆ. ನಾನು ಇದ್ದೇನೆ ಹೇಳುತ್ತೇವೆ ತಾನೇ, ನಾನು ಇದ್ದೇನೆ ಅಂತ ಹೇಗೆ ಹೇಳ್ತೇವೋ ಅಚೇತನ ಪದಾರ್ಥ ಘಟವಿದೆ, ಪಠವಿದೆ, ಮಠವಿದೆ, ಪುಸ್ತಕ ಇದೆ, ಹಣ್ಣು ಇದೆ, ಈ ರೀತಿಯಾಗಿ ಎಲ್ಲವೂ ಇದೆ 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 ಅನ್ನುವಂಥದ್ದು. ಆ ಇರುವಿಕೆ ಅನ್ನೋದು ಪರಮಾತ್ಮನ ಸ್ವರೂಪ. ಆದ್ದರಿಂದ ಪರಮಾತ್ಮನಿಂದ ಅಭಿವ್ಯಾಪ್ತವಾಗಿರುವಂತಹದ್ದು ಸಮಗ್ರ ಜಗತ್ತು. ಆದ್ದರಿಂದ ತದೇವಾನುಪ್ರಾವಿಶತು ತದನುಪ್ರವಿಶ್ಯ ಸತ್ಯ ತ್ಯಚ್ಚಾಭವತು. ಸಚ್ಚ ಮೂರ್ತ ರೂಪದಲ್ಲಿ ಅಮೂರ್ತ ರೂಪದಲ್ಲಿ ಪಂಚಭೂತಗಳಿದ್ದಾವೆ. ಪಂಚಭೂತಗಳಲ್ಲಿ ಆಕಾಶ ಅನ್ನುವಂಥದ್ದು ಅಮೂರ್ತ ಭೂತ, ಬಾಕಿ ಉಳಿದಿದ್ದೆಲ್ಲ ಮೂರ್ತ ಭೂತಗಳು, ನಮಗೆ ಅನುಭವಕ್ಕೆ ಬರುವಂಥದ್ದು. ಹಾಗೆ ಮೂರ್ತಾಮೂರ್ತ ರೂಪದಲ್ಲೂ ಅವನೇ ಆದ. ನಿರುಕ್ತಂಚ ನಿರುಕ್ತಂಚ ನಿಲಯನಂಚ ನಿಲಯನಂಚ ವಿಜ್ಞಾನಂಚ ವಿಜ್ಞಾನಂಚ. ಇವೆಲ್ಲದೂ ಕೂಡ ಹೇಳುವಂಥದ್ದು, ಹೇಳಲಿಕ್ಕಾಗದೇ ಇರುವಂಥದ್ದು, ರಹಸ್ಯವಾಗಿ ಇರುವಂಥದ್ದು, ವ್ಯಕ್ತವಾಗಿ ಇರುವಂಥದ್ದು, ವಿಜ್ಞಾನ ರೂಪದಲ್ಲಿರುವಂಥದ್ದು, ಅವಿಜ್ಞಾನ ರೂಪದಲ್ಲಿರುವಂಥದ್ದು, ಏನೇನಿದೆಯೋ ಪ್ರಪಂಚದಲ್ಲಿ ಪರಸ್ಪರ ವಿರುದ್ಧ ಧರ್ಮಾಕ್ರಾಂತವಾದ ರೂಪದಲ್ಲಿರುವ ಪದಾರ್ಥಗಳು ಎಲ್ಲವೂ ಕೂಡ ಅವನಿಂದಲೇ ಹುಟ್ಟಿದವು. ಇಷ್ಟು ಹೇಳಿಬಿಟ್ಟು ಇನ್ನೊಂದು ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಒಂದು ಮಂತ್ರ, ಸತ್ಯಂಚ ನೃತಂಚ ಸತ್ಯಂ ಅಭವತು. ಈ ಒಂದು ಮಂತ್ರವನ್ನು ಬಲವಾಗಿ ಹಿಡ್ಕೊಳ್ಬೇಕು. ನಮ್ಮಲ್ಲಿ ವೇದಾಂತದಲ್ಲಿ ಜಗತ್ತು ಮಿಥ್ಯೇ, ಪರಮಾತ್ಮ ಒಂದೇ ಸತ್ಯ, ಬ್ರಹ್ಮಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವನಾಪರಃ ಅಂತ ಹೇಳ್ತಾರೆ. ಬ್ರಹ್ಮಸತ್ಯ, ಬ್ರಹ್ಮವೇನೋ ಸತ್ಯ, ಒಪ್ಪಿಕೊಳ್ಳೋಣ. ಜಗತ್ತು ಮಿಥ್ಯಾ ಅಂತ ಹೇಳ್ತಿರಲ್ಲ, ಇದರಲ್ಲಿ ನಮಗೆ ಒಪ್ಪೋದಕ್ಕಾಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಮಿಥ್ಯಾ ಅನ್ನೋ ಶಬ್ದಕ್ಕೆ ಏನರ್ಥ? ಇಲ್ಲ ಅಂತ ಅರ್ಥವಲ್ಲ. ಆ ಇಲ್ಲ ಅಂತ ಅರ್ಥ ತಿಳ್ಕೊಂಡು ಕೆಲವರು ಪ್ರಶ್ನೆ ಮಾಡೋದು. ಮಿಥ್ಯಾ ಶಬ್ದದ ಅರ್ಥವನ್ನು ಸರಿಯಾಗಿ ತಿಳಿದುಕೊಳ್ಳದೆ ಮಿಥ್ಯಾ ಶಬ್ದಕ್ಕೆ ಅರ್ಥ ಏನು? ಸುಳ್ಳು ಅಂತ. ಸುಳ್ಳು ಬೇರೆ, ಇಲ್ಲ ಬೇರೆ. ಇಲ್ಲ ಅಂತ ನೀವೇನು ಹೇಳ್ತೀರಾ, ಅದು ಸರ್ವಥಾ ಇಲ್ಲ. ಯಾವುದು? ಈಗ ನನ್ನ ಹತ್ರ ಯಾವುದೋ ಒಂದು ವಿಚಾರವನ್ನು, ಒಂದು ವಸ್ತು, ಆ ವಸ್ತು ನನ್ನ ಹತ್ರ ಇಲ್ಲ ಅಂತ ನಾನು ಹೇಳಬಹುದು. ಆದರೆ ಸುಳ್ಳು ಅಂತ ಯಾವುದು ಹೇಳ್ತೀವೋ ಆ ಸುಳ್ಳು ಕೂಡ ಒಂದು ಕಾಲದಲ್ಲಿ ಸತ್ಯವಾಗಿರುತ್ತೆ. ಹೌದಾ? ನಿಮಗೆ ಒಬ್ಬ, ನಾನು ನಾಳೆ ಬೆಳಗ್ಗೆ 10,000 ರೂಪಾಯಿ ಕೊಡ್ತೀನಿ ನಿಮಗೆ, ನೀವು ನಿಮ್ಮ ಸಾಲ ತೀರಿಸ್ಕೊಂಡು ಬಿಡಿ ಅಂತ ಒಬ್ಬ ಸಹಾಯ ಮಾಡ್ತೀನಿ ಅಂತ ಬಂದು ಹೇಳ್ದ ಸ್ನೇಹಿತ. ಅವನ ಮಾತನ್ನು ನಂಬಿ ನೀವು ಯಾರಿಗೆ ಕೊಡಬೇಕಾಗಿತ್ತೋ ಅವರಿಗೆ ನಾಳೆ ಬೆಳಗ್ಗೆ ಬನ್ನಿ ನಾನು ಕೊಡ್ತೀನಪ್ಪ, ನಾಳೆ ಮಧ್ಯಾಹ್ನ ಬನ್ನಿ ಕೊಡ್ತೀನಿ ನಾನು. ಯಾಕೆ? ನೀವು ನಂಬಿದ್ದೀರಿ ಇವನು ಹೇಳಿದ್ದ ಮಾತನ್ನು. ಅವನ ಮಾತು ನಿಮಗೆ ಸತ್ಯವಾಗಿ ತೋರಿದೆ, ಅವನು ಕೊಡ್ತೀನಿ ಅಂತ ಹೇಳಿದ್ದ. ಅವರಿಗೆ ನೀವು ಭಾಷೆ ಕೊಟ್ಟುಬಿಟ್ರಿ. ಮರುದಿವಸ ಇವನು ಬೆಳಗಾದರೂ ಇಲ್ಲ, ಮಧ್ಯಾಹ್ನ ಆದರೂ ಇಲ್ಲ, ಸಂಜೆ ಆದರೂ ಇಲ್ಲ, ಆವಾಗ ನಿಮಗೇನಾಗುತ್ತೆ? ಅವನು ಹೇಳಿರುವ ಮಾತು ಸುಳ್ಳು ಅಂತ ಅನಿಸುತ್ತೆ ತಾನೇ. ಅವನು ಸುಳ್ಳು ಅಂತ ಹೇಳಿದ್ದು ನಿಮಗೆ ಅನುಭವಕ್ಕೆ ಬರೋದು ಯಾವಾಗ? ಆ ಮೊದಲು ಸತ್ಯ ಅಂತ ತಿಳಿದದ್ದು ಒಂದು ಕಾಲದಲ್ಲಿ ಬಾಧಿತವಾದಾಗ ಅವನು ಹೇಳಿದ್ದು ಸುಳ್ಳು ಅಂತ ಅನಿಸುತ್ತೆ. ಅಲ್ಲಿಯವರೆಗೆ ಸತ್ಯ, ಹೌದು ತಾನೇ?
ಯಾವುದೇ ಆಗಲಿ ನಮ್ಮ ಸಿದ್ಧಾಂತದಲ್ಲಿ ಸತ್ಯಾನು ಶಬ್ದಕ್ಕೆ ಏನು ಅರ್ಥ ಅಂತ ಕೇಳಿದರೆ ಯಾವಾಗಲೂ ಬಾಧಿತವಾಗದೇ ಇರುವಂಥದ್ದು, ಮೂರು ಕಾಲದಲ್ಲೂ ಕೂಡ ಒಂದೇ ರೀತಿಯಾಗಿ ಇರುವಂಥದ್ದು, ಬಾಧಿತವಾಗದೇ ಇರುವಂಥದ್ದು ಸತ್ಯ. ಪ್ರಪಂಚ ಹಾಗಿದೆಯೋ? ಪ್ರಪಂಚ ಪ್ರತಿ ಕ್ಷಣವೂ ಬದಲಾಗ್ತಾ ಇರುತ್ತೆ, ಒಂದೇ ರೀತಿಯಾಗಿ ಇರೋದಿಲ್ಲ. ಪರಮಾತ್ಮ ಒಂದೇ ರೀತಿಯಾಗಿ ಆವತ್ತಿನಿಂದ ಇವತ್ತಿನವರೆಗೂ ಮುಂದೂ ಕೂಡ ಸತ್ಯಜ್ಞಾನಾನಂತ ಸ್ವರೂಪದಲ್ಲೇ ಇರುವಂಥದ್ದು. ಈ ಜಗತ್ತು ಕೃತಯುಗದಲ್ಲಿ ಒಂಥರಹ ಇತ್ತು, ತ್ರೇತಾಯುಗದಲ್ಲಿ ಒಂಥರಹ, ದ್ವಾಪರದಲ್ಲಿ ಒಂಥರಹ, ಕಲಿಯುಗದಲ್ಲಿ ಅಷ್ಟ್ಯಾಕೆ? ನಮ್ಮ ನಿಮ್ಮ ಜೀವನದಲ್ಲಿ 50 ವರ್ಷದ ಹಿಂದೆ ಹೇಗಿತ್ತು, ಇವಾಗ ಹಾಗಿದೆಯೋ? ಅಂದರೆ ಬದಲಾವಣೆ ಜಗತ್ತಿನ ನಿಯಮ. ಗಚ್ಚತಿ ಇತಿ ಜಗತ್, ಜಗತ್ತನ್ನು ಶಬ್ದಕ್ಕೆ ಅರ್ಥ ಅದು, ಗಚ್ಚತಿ ಇತಿ ಜಗತ್. ಪ್ರತಿ ಕ್ಷಣವೂ ಪ್ರತಿ ದಿನವೂ ಕೂಡ ಬದಲಾವಣೆ ಹೊಂದುತ್ತಾ ಇರುತ್ತೆ. ಬದಲಾವಣೆ ಹೊಂದುತ್ತಾ ಇರೋದು ಹಾಗೆ ಇದೆ ಅಂತ ನೀವು ಹೇಳಲಿಕ್ಕಾಗತ್ತಾ? ಹಾಗೆ ಇದೆ ಅಂತ ಹೇಳಲಿಕ್ಕಾಗೋಲ್ಲ ಅಂದರೆ ಜಗತ್ತು ಸತ್ಯ ಅಂತ ಹೇಳಲಿಕ್ಕಾಗತ್ತೋ? ಸತ್ಯವಲ್ಲ ತಾನೇ, ಸತ್ಯ ನಾವು ಹೇಳ್ತೇವೆ ಅದು ಸುಳ್ಳೆ. ಮೊದಲಿದ್ದ ಹಾಗೆ ಈಗಿಲ್ಲ, ಮೊದಲು ಅವನು ಹೇಳಿದ್ದು ಸತ್ಯ ಅಂತ ಒಪ್ಕೊಂಡಿದ್ದೆ, ಈಗ ಗೊತ್ತಾಯಿತು ಅದು ಸುಳ್ಳು ಅಂತ. ಹಾಗೆ ಇದೂ ಕೂಡ ಜಗತ್ತು ಮಿಥ್ಯಾ ಅನ್ನೋ ಶಬ್ದಕ್ಕೆ ಆ ಅರ್ಥ. ಅದನ್ನೇ ಇಟ್ಟುಕೊಂಡು ಸತ್ಯಂಚಾನೃತಂಚ ಸತ್ಯಮಭವತು, ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಅನ್ನುವಲ್ಲಿ ಸತ್ಯ ಶಬ್ದದಿಂದ ಬ್ರಹ್ಮನನ್ನು ಹೇಳಿದರು. ಅದೇ ಸತ್ಯ ಇಲ್ಲಿ ಎರಡನೇ ಸತ್ಯ ಶಬ್ದದಿಂದ ಮೊದಲು ಹೇಳಿದ ಬ್ರಹ್ಮನನ್ನು ಎರಡನೇ ಸತ್ಯ ಶಬ್ದದಿಂದ ಹೇಳಿ ಆ ಸತ್ಯವೆಂಬ ಬ್ರಹ್ಮ ಸತ್ಯವೂ ಆಯಿತು ಅನೃತವೂ ಆಯಿತು. ಸತ್ಯವೂ ಆಯಿತು ಅನೃತವೂ ಆಯಿತು ಅಂದರೆ ಅನೃತ ಅಂತ ಹೇಳಿದರೆ ಸುಳ್ಳು, ಸುಳ್ಳು ಅಂದರೆ ಯಾವುದು ಅಂತ ಕೇಳಿದರೆ ಶುಕ್ತಿಯಲ್ಲಿ ಬೆಳ್ಳಿಯನ್ನು ನೋಡೋದು, ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಕಾಣುತ್ತೆ ಅದು ಸುಳ್ಳು ತಾನೇ? ಕಾಣುತ್ತೋ ಇಲ್ವೋ? ಕಾಣುತ್ತೆ. ಆದರೆ ಇದೆಯೋ? ಇಲ್ಲ. ಕಂಡಿದ್ದು ಹೌದು ಆದರೆ ಇಲ್ಲ, ಅದು ಸುಳ್ಳು. ಹಾಗೇ ಈ ಹಗ್ಗದಲ್ಲಿ ಹಾವು ಕಾಣುತ್ತೆ, ಅದು ಕಂಡಿದ್ದು ಹೌದು ಆದರೆ ಇಲ್ಲ, ಅದು ಸುಳ್ಳು. ಇಷ್ಟಕ್ಕೂ ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ನಿಮ್ಮ ನಿಮ್ಮ ಅನುಭವವನ್ನೇ ನಿಮಗೆ ಉದಾಹರಣೆಯಾಗಿ ಹೇಳ್ತೇನೆ. ಸ್ವಪ್ನ ಇದೆ ತಾನೇ? ಯಾರು ಸ್ವಪ್ನ ಕಾಣೋದಿಲ್ಲ? ಹಗಲೇ ಸ್ವಪ್ನ ನೋಡೋರು ಎಷ್ಟೋ ಜನ ಇರ್ತಾರೆ, ದಿವಸ ಸ್ವಪ್ನವನ್ನು. ರಾತ್ರಿ ಮಲಗಿದಾಗ ಕಾಣುವಂತಹ ಸ್ವಪ್ನ ಎಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಸ್ವಪ್ನ ಬಿದ್ದುಬಿಟ್ರೆ ಲಾಟ್ರಿ ಹೊಡೆದುಬಿಡುತ್ತೆ 5 ಕೋಟಿ ರೂಪಾಯಿ. ಆನಂದದಿಂದ ಏನು ಉಬ್ಬಿ ಹೋಗಿರ್ತಾನೆ ಆ ಸಮಯದಲ್ಲಿ ಪಕ್ಕದಲ್ಲಿದ್ದವರು ಎಬ್ಬಿಸಿಬಿಡ್ತಾರೆ. ಅವು ಎದ್ದು ಸರಿಯಾಗಿ 4 ಬಾರಿಸಬೇಕು ಅನ್ನುವಷ್ಟು ಸಿಟ್ಟು ಬಂದುಬಿಡುತ್ತೆ. ಒಳ್ಳೆ ಸ್ವಪ್ನ ನೋಡ್ತಾ ಇದ್ದೆ, ನಿದ್ರಾಭಂಗ ಮಾಡಿಬಿಟ್ಟಿಯಲ್ಲಪ್ಪ ಅಂದ್ರೇನು? ಅಲ್ಲಿ ಸ್ವಪ್ನದಲ್ಲಿ ಸತ್ಯವಾಗಿ ಅವನು ಅನುಭವಿಸ್ತಾ ಇರ್ತಾನೆ, ಆದರೆ ಈಚೆಗೆ ಬಂದಾಗ ಅನಿಸುತ್ತೆ ಅದು ಸುಳ್ಳು. ಇದು ಅನೃತ ಅಂದರೆ, ಇದು ಸುಳ್ಳು ಅಂದರೆ, ಇದು ಮಿಥ್ಯ ಅಂದರೆ. ಈ ಪ್ರಪಂಚವು ಸ್ವಪ್ನಪ್ರಾಯವಾದದ್ದು, ಇದನ್ನು ನೀವು ಸತ್ಯ ಅಂತ ತಿಳ್ಕೊಂಡಿದ್ದೀರಿ, ಇದು ಸತ್ಯವಲ್ಲ. ಮೊದಲಿದ್ದ ಹಾಗೆ ಇಲ್ಲ, ನೀವು ಸ್ವಪ್ನದಲ್ಲಿ ಕಂಡಂತಹ ಪದಾರ್ಥ ಜಾಗೃತಿಗೆ ಬಂದಾಗಿಲ್ಲ. ಆ ಸ್ವಪ್ನಾವಸ್ಥೆಗಿಂತ ಬೇರೆಯ ಅವಸ್ಥೆ ಜಾಗೃತ ಅವಸ್ಥೆ. ಆ ಜಾಗೃತ ಅವಸ್ಥೆಗೆ ಬಂದಾಗ ಅದಕ್ಕಿಂತ ಕ್ಷಣಿಕಾವಸ್ಥೆಯಾದಂಥ ಸ್ವಪ್ನ ಮಿಥ್ಯ ಹೇಗಾಗುತ್ತೋ, ಈ ಜಾಗೃತಾವಸ್ಥೆಯಲ್ಲಿ ಕಾಣುವಂತಹ ಈ ಪ್ರಪಂಚವೆಲ್ಲವೂ ಕೂಡ ಇದಕ್ಕಿಂತ ಪರಮಾರ್ಥಾವಸ್ಥೆಗೆ ಹೋದಾಗ ಇದಿಷ್ಟು ಮಿಥ್ಯ ಅಂತ ಅನುಭವಕ್ಕೆ ಬರುತ್ತೆ. ಮಿಥ್ಯ ಅಂತ ಹೇಳಿದರೆ ಜಾಗೃತಾವಸ್ಥೆಯಲ್ಲಿ ಅಥವಾ ವ್ಯವಹಾರ ದಶೆಯಲ್ಲಿ ಈಗ ನಾವು ನೋಡ್ತಿರುವಾಗ ಮಿಥ್ಯ ಅಂತ ಯಾರೂ ಹೇಳೋದಿಲ್ಲ, ಅದ್ವೈತಿಗಳು ಹಾಗೆ ಹೇಳೋದಿಲ್ಲ. ನಾವೀಗ ನೋಡ್ತಿರುವಾಗ ಅದಕ್ಕೆ ನಮ್ಮಲ್ಲಿ 3 ವಿಧವಾದಂಥ ಸತ್ಯವನ್ನು ಹೇಳ್ತೇವೆ: ವ್ಯಾವಹಾರಿಕ ಸತ್ಯ, ಪ್ರಾತಿಭಾಸಿಕ ಸತ್ಯ, ಪಾರಮಾರ್ಥಿಕ ಸತ್ಯ ಅಂತ. ಪಾರಮಾರ್ಥಿಕ ಸತ್ಯ ಪರಮಾತ್ಮನ ಸತ್ಯ. ವ್ಯಾವಹಾರಿಕ ಸತ್ಯ ಪೃಥಿವ್ಯಾದಿಗಳಲ್ಲಿ ಇರುವಂತಹ ಪಂಚಭೂತ ಭೌತಿಕಗಳಲ್ಲಿರುವ ಸತ್ಯ ವ್ಯಾವಹಾರಿಕ ಸತ್ಯ. ಪ್ರಾತಿಭಾಸಿಕ ಸತ್ಯ ಅಂತ ಹೇಳಿದರೆ ಇದೇ ಸ್ವಪ್ನ, ಶುಕ್ತಿರಜಿತ, ರಜ್ಜು ಸರ್ಪ ಇತ್ಯಾದಿಗಳು, ಇದು ಪ್ರಾತಿಭಾಸಿಕ. ಅಂದರೆ ಕಂಡು ದೃಷ್ಟನಷ್ಟ ಸ್ವರೂಪದಲ್ಲಿರುವಂತಹ ಸ್ವಪ್ನಕ್ಕೆ ನಾವು ಒಂದು ಸತ್ಯವನ್ನು ಹೇಳಿದಾಗ ಇರುವ ಪ್ರಪಂಚವನ್ನು ಕಾಣುವ ಪ್ರಪಂಚವನ್ನು ಕಾಣೋದಿಲ್ಲ ಅಂತ ಹೇಳ್ತೀವೋ? ಪಾರಮಾರ್ಥಿಕ ಅವಸ್ಥೆ, ಪರಮಾತ್ಮನ ಒಂದು ಜ್ಞಾನವನ್ನು ಪಡೆದುಕೊಂಡಂತಹ ಅವಸ್ಥೆ ಬಂದಾಗ ಜ್ಞಾನಿಯ ದೃಷ್ಟಿಯಲ್ಲಿ ಪ್ರಪಂಚ ಇಲ್ಲ. ಅದನ್ನೇ ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ: ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗೃತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇ. ಎಲ್ಲ ಜಗತ್ತಿಗೆ ಯಾವುದು ರಾತ್ರಿಯಾಗಿರುತ್ತೋ ಆ ಸಮಯದಲ್ಲಿ ಜ್ಞಾನಿಯಾದವನು ಎಚ್ಚರದಿಂದಿರ್ತಾನೆ. ಅಂದರೆ ಅವನು ನಿದ್ದೆ ಬರೋದಿಲ್ಲ ಅಂತಲ ಅರ್ಥ. ಎಲ್ಲ ಜನರಿಗೂ ರಾತ್ರಿ, ರಾತ್ರಿ ಅಂತ ಹೇಳಿದಾಗ ರಾತ್ರಿಯಲ್ಲಿ ಏನೂ ಕಾಣದೇ ಇರುವಂತಹ ಸ್ಥಿತಿಗೆ ರಾತ್ರಿ ಅಂತ ಹೇಳುವುದು, ಅಂಧಕಾರ.
ಅಂದರೆ ಪ್ರಪಂಚದಲ್ಲಿ ಎಲ್ಲರಿಗೂ ಯಾವುದು ಈ ಕಾಣದೇ ಇರುವಂಥ ಸ್ಥಿತಿ, ಅಜ್ಞಾನ ದಶೆ ಏನಿದೆಯೋ ಆ ಸಮಯದಲ್ಲಿ ಜ್ಞಾನಿ ಆದವನು ಎಲ್ಲವನ್ನೂ ನೋಡ್ತಿರ್ತಾನೆ. ತಸ್ಯಾಂ ಜಾಗೃತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ, ಯಾವಾಗ ಎಲ್ಲ ಪ್ರಪಂಚದಲ್ಲಿರುವಂತಹ ಪ್ರಾಣಿಗಳೆಲ್ಲ ಜಾಗೃತವಾಗಿರುತ್ತೋ ಅಂದರೆ ಎಚ್ಚರದಿಂದಿರುತ್ತೋ, ಸಾ ನಿಶಾ ಪಶ್ಯತೋ ಮನೆ, ಅದು ಜ್ಞಾನಿಗೆ ಅದು ನಿಶಾ ನಿಶಾಪ್ರಾಯವಾಗಿರುತ್ತೆ. ಅಂದರೆ ರಾತ್ರಿಪ್ರಾಯವಾಗಿ, ರಾತ್ರಿಯಲ್ಲಿ ಏನು ಕಾಣೋದಿಲ್ಲ ತಾನೆ. ಜ್ಞಾನಿಗೆ ಏನು ಕಾಣೋದಿಲ್ಲ ಅಂದರೆ ಏನು, ಪರಮಾತ್ಮ ಅತಿರಿಕ್ತವಾಗಿ ಬೇರೆ ಪ್ರಪಂಚ ಅವನಿಗೆ ಕಾಣೋದಿಲ್ಲ ಅಂತ ಅರ್ಥ. ಬೇರೆ ಪ್ರಪಂಚ ಕಾಣೋದಿಲ್ಲ ಅಂದರೆ ಏನೇನನ್ನು ನೋಡ್ತಾನೋ ನೋಡಿದ್ದೆಲ್ಲ ಅವನಿಗೆ ಪರಮಾತ್ಮ ಸ್ವರೂಪದಲ್ಲಿಯೇ ಕಾಣುವಂಥದ್ದು. ಇದನ್ನೇ ಪ್ರಹ್ಲಾದ ಹಿರಣ್ಯಕಶಿಪುವಿಗೆ ಹೇಳಿರುವಂಥದ್ದು, ಎಲ್ಲ ಕಡೆಯಲ್ಲೂ ಪರಮಾತ್ಮ ಇದ್ದಾನೆ ಅಂತ ಅವನು ಹೇಳಿದಾಗ, ಎಲ್ಲ ಕಡೆಯಲ್ಲೂ ಇದ್ದಾನೋ, ಎಲ್ಲಿದ್ದಾನೆ, ಅಲ್ಲಿದ್ದಾನೆ ನಿನ್ನ ಹರಿ ಕೇಳಿದಾಗ, ಎಲ್ಲ ಕಡೆಯಲ್ಲಿದ್ದಾನೆ, ಈ ಸ್ತಂಭದಲ್ಲಿದ್ದಾನೋ, ಹೊಡೆಯುತ್ತಾನೆ ನರಸಿಂಹ ಎದ್ದು ಬಂದ. ಆ ರೀತಿಯಾಗಿ ಎಲ್ಲ ಕಡೆಯಲ್ಲೂ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಅನ್ನುವಂಥವನು ಎಲ್ಲ ಕಡೆಯಲ್ಲಿ ಇರೋದರಿಂದಲೇ ಪರಮಾತ್ಮ ಅತಿರಿಕ್ತವಾಗಿ ಜ್ಞಾನಿ ಏನನ್ನೂ ನೋಡೋದಿಲ್ಲ. ಅದು ಆ ಪ್ರಹ್ಲಾದ ಚರಿತ್ರೆಯ ಒಂದು ಸ್ವಾರಸ್ಯ. ಹಾಗೆ ಪರಮಾತ್ಮನನ್ನು ನಾವು ನೋಡೋದಕ್ಕೋಸ್ಕರವಾಗಿ ಸತ್ಯಂಚಾನೃತಂಚ ಸತ್ಯಂ ಅಭವತು, ಆ ಸತ್ಯರೂಪವಾದ ಪರಮಾತ್ಮವೇ ಪೃಥಿವ್ಯಾದಿ ಸತ್ಯರೂಪದಲ್ಲೂ, ಶುಕ್ತಿರಜತ ರಜ್ಜು ಸರ್ಪ ಸ್ವಪ್ನಾದಿ ಅನೃತ ರೂಪದಲ್ಲೂ ತಾನೇ ಆಯಿತು. ಪರಮಾತ್ಮನೇ ಇಡೀ ಪ್ರಪಂಚ ರೂಪದಲ್ಲಿ ಅಭಿವ್ಯಕ್ತನಾದ. ಈ ರೀತಿಯಾಗಿ ಹೇಳಿಬಿಟ್ಟು ಸತ್ಯಂಚಾನೃತಂಚ ಸತ್ಯಮಭವತು ತತ್ ಸತ್ಯಮಿತ್ಯಾಚಕ್ಷತೆ. ಈ ಪರಮಾತ್ಮನನ್ನು ತಿಳಿಬೇಕಾದರೆ ಹೇಗೆ ಅಂತ ಕೇಳಿದರೆ, ಆ ಪರಮಾತ್ಮನನ್ನು ತಿಳಿಸೋದಕ್ಕೆ ಒಂದು ಸಾಧನ ಬೇಕು. ತಿಳಿಸುವ ಸಾಧನವೇ ಜ್ಞಾನ. ಆ ಜ್ಞಾನವನ್ನು ಕೊಡುವವನು ಗುರು. ಅದು ಸ್ಮಾರಕ ವಚನ. ಅದು ಹೇಗೆ ಅಂತ ಕೇಳಿದರೆ, ದಶಮಸ್ತಮಸಿ ಅಂತ ಒಂದು ಉದಾಹರಣೆ ಹೇಳ್ತಾರೆ. 10 ಜನ ಬುದ್ಧಿವಂತರು, ಬುದ್ಧಿವಂತರು ಅಂದರೆ ಮಹಾಮೂರ್ಖರು. ನಮ್ಮಲ್ಲಿ ಹೇಳೋದುಂಟು ನೋಡಿ, ಬಹಳ ಬುದ್ಧಿವಂತ ಮೂರ್ಖನಾಗಿದ್ಬಿಟ್ರೆ ಅಯ್ಯೋ ಬೃಹಸ್ಪತಿಯಿಂದ. ಬೃಹಸ್ಪತಿಗಳು ಎಂಥ ಜ್ಞಾನಿಗಳು, ಅದು ವಿಪರೀತ ಲಕ್ಷಣ. ಅಯ್ಯೋ ಬೃಹಸ್ಪತಿ ಅಂತ ಹೇಳಿಬಿಡ್ತಾರೆ. ಹಾಗೆ ಇವರು ಬುದ್ಧಿವಂತರು ಅಂದರೆ ಮೂರ್ಖರು ಅಂತ ಅರ್ಥ. ಹಾಗೆ ಮೂರ್ಖರಾದಂಥ 10 ಜನ ಒಂದು ನದಿಯನ್ನು ದಾಟಿ ಇನ್ನೊಂದು ತೀರಕ್ಕೆ ಹೋಗಿಬಿಡ್ತಾರೆ.